ದಯವಿಟ್ಟು ನನ್ನನ್ನು ನಿಜವಾದ ಹೆಸರಿನಿಂದ ಕರೆಯಿರಿ. ಥಿಕ್ ನಾಟ್ ಹಂಗ್. ನಾಳೆ ನಾನು ಹೊರಟು ಹೋಗುತ್ತೇನೆ ಎಂದು ಹೇಳಬೇಡ, ಏಕೆಂದರೆ ಇಂದಿಗೂ ನಾನು ಆಗಮಿಸುತ್ತಿದ್ದೇನೆ. ಆಳವಾಗಿ ನೋಡು, ನಾನು ಪ್ರತಿಯೊಂದು ಕ್ಷಣದಲ್ಲಿ ಆಗಮಿಸುತ್ತಿದ್ದೇನೆ. ವಸಂತದ ಕೊಂಬೆಯ ಮೇಲಿರುವ ಮಿಡಿಯುವ ಮೊಗ್ಗಾಗಿ ಆಗಮಿಸುತ್ತಿದ್ದೇನೆ. ಇನ್ನೂ ನಾಜೂಕಾದ ರೆಕ್ಕೆಗಳೊಂದಿಗೆ ಹಾಡಲು ಕಲಿಯುತ್ತಿರುವ ಹೊಸ ಗೂಡಿನ ಸಣ್ಣ ಹಕ್ಕಿಯಾಗಿ ಆಗಮಿಸುತ್ತಿದ್ದೇನೆ. ಹೂವಿನ ಹೃದಯದೊಳಗಿನ ಕಂಬಳಿ ಹುಳುವಾಗಿ ಆಗಮಿಸುತ್ತಿದ್ದೇನೆ. ಕಲ್ಲಿನೊಳಗೆ ಅಡಗಿರುವ ವಜ್ರವಾಗಿ ನಾನು ಆಗಮಿಸುತ್ತಿದ್ದೇನೆ. ನಾನು ಇನ್ನೂ ಆಗಮಿಸುತ್ತಿದ್ದೇನೆ. ನಗಲು ಮತ್ತು ಅಳಲು, ಭಯಪಡಲು ಮತ್ತು ಭರವಸೆ ಇಡಲು. ನನ್ನ ಹೃದಯ ಮಿಡಿತ ಎಲ್ಲ ಜೀವಿಗಳ ಜನನ ಮರಣ. ನದಿಯ ಮೇಲಿರುವ ರೂಪಾಂತರಗೊಳ್ಳುವ ಮಿಣುಕು ಹುಳವೂ ನಾನೇ, ಮತ್ತು ವಸಂತ ಬಂದಾಗ ಸರಿಯಾದ ಸಮಯಕ್ಕೆ ಬಂದು ಆ ಮಿಣುಕು ಹುಳವನ್ನು ತಿನ್ನುವ ಹಕ್ಕಿಯೂ ನಾನೇ. ಆ ಕೆರೆಯಲ್ಲಿ ಸಂತೋಷದಿಂದ ಈಜುವ ಕಪ್ಪೆಯೂ ನಾನೇ, ಮತ್ತು ಆ ಕಪ್ಪೆಯನ್ನು ತಿನ್ನಲು ಮೌನವಾಗಿ ಹತ್ತಿಕೊಂಡು ಬರುವ ಆ ಹಸಿರು ಹಾವು ನಾನೇ. ಉಗಾಂಡದಲ್ಲಿ ಚರ್ಮ ಮತ್ತು ಎಲುಬುಗಳಷ್ಟೇ ಉಳಿದಿರುವ ಆ ಮಗುವೂ ನಾನೇ, ಮತ್ತು ಮಾರಕಾಸ್ತ್ರಗಳನ್ನು ಉಗಾಂಡಕ್ಕೆ ಮಾರುವ ಶಸ್ತ್ರ ವ್ಯಾಪಾರಿಯೂ ನಾನೇ. ಕಡಲುಗಳ್ಳನಿಂದ ಅತ್ಯಾಚಾರಗೊಳಗೊಂಡು ದೋಣಿಯಿಂದ ಸಮುದ್ರಕ್ಕೆ ತನ್ನನ್ನು ತಾನೇ ಎಸೆದುಕೊಳ್ಳುವ ಆ 12 ವರ್ಷದ ನಿರಾಶ್ರಿತೆ ಹುಡುಗಿಯೂ ನಾನೇ, ಹಾಗೂ ಪ್ರೀತಿಸುವ ಸಾಮರ್ಥ್ಯವಿಲ್ಲದ ಹೃದಯವುಳ್ಳ ಆ ಕಡಲುಗಳ್ಳನೂ ನಾನೇ. ಅಪಾರ ಶಕ್ತಿಯನ್ನು ಕೈಯಲ್ಲಿ ಹಿಡಿದಿರುವ ರಾಜಕೀಯ ಸಮಿತಿಯ ಸದಸ್ಯನೂ ನಾನೇ, ಮತ್ತು ಬಲವಂತದ ಕಾರಾಗೃಹದಲ್ಲಿ ನಿಧಾನವಾಗಿ ಜನರಿಗೆ ರಕ್ತಸಾಲ ತೀರಿಸುತ್ತಾ ಸಾಯುವುದೂ ನಾನೇ. ನನ್ನ ಆನಂದವು ವಸಂತದಂತೆ ಎಷ್ಟು ಬೆಚ್ಚಗಿದೆ ಎಂದರೆ ಅದು ಜೀವನದ ಎಲ್ಲ ದಾರಿಯಲ್ಲಿ ಸಿಗುವ ಹೂವುಗಳನ್ನು ಅರಳಿಸುತ್ತದೆ. ನನ್ನ ನೋವು ಕಣ್ಣೀರಿನ ನದಿಯಂತೆ ಎಷ್ಟು ತುಂಬಿದೆ ಎಂದರೆ ಅದು 4 ಸಮುದ್ರವಾಗಿ ತುಂಬುತ್ತದೆ. ದಯವಿಟ್ಟು ನನ್ನ ನಿಜವಾದ ಹೆಸರುಗಳಿಂದ ನನ್ನನ್ನು ಕರೆಯಿರಿ. ಆಗ ಮಾತ್ರ ನಾನು ನನ್ನ ಎಲ್ಲ ನಗೆ ಅಳಲುಗಳನ್ನು ಒಂದೇ ಸಮಯದಲ್ಲಿ ನಾನು ಕೇಳಬಲ್ಲೆ. ಆಗ ಮಾತ್ರ ನಾನು ಆನಂದ ಮತ್ತು ನೋವು ಒಂದೇ ಎಂದು ಕಾಣಬಲ್ಲೆ. ದಯವಿಟ್ಟು ನನ್ನ ನಿಜವಾದ ಹೆಸರುಗಳಿಂದ ನನ್ನನ್ನು ಕರೆಯಿರಿ. ಆಗ ಮಾತ್ರ ನಾನು ಎಚ್ಚರಗೊಳ್ಳಬಲ್ಲೆ. ಆಗ ಮಾತ್ರ ನನ್ನ ಹೃದಯ ಕರುಣೆಯ ಬಾಗಿಲು ಸದಾಕಾಲ ತೆರೆದಿಡಬಲ್ಲೆ.